Hello everyone. Now let us learn the names of birds in English and Kannada. ಕನ್ನಡ ಮತ್ತು ಇಂಗ್ಲೀಷ್ನಲ್ಲಿ ಪಕ್ಷಿಗಳ ಹೆಸರುಗಳನ್ನು ತಿಳಿಯೋಣ. ಬರ್ಡ್ಸ್ ಅಂದರೆ ಪಕ್ಷಿಗಳು. ಬ್ಯಾಟ್ ಬಾವಲಿ, ಬುಲ್ಬುಲ್ ಬುಲ್ಬುಲ್ ಪಕ್ಷಿ, ಕುಕ್ಕಲ್ ಕೆಂಬೂತ, ಕುಕ್ಕು ಆರ್ ನೈಟಿಂಗೇಲ್ ಕೋಗಿಲೆ, ಕ್ರೌ ಕಾಗೆ, ಡೋವ್ ಆರ್ ಪೀಸನ್ ಪಾರಿವಾಳ, ಈಗ್ರೆಟ್ ಬೆಳ್ಳಕ್ಕಿ, ಈಗಲ್ ಹದ್ದು, ಫ್ಲೆಮಿಂಗೋ ರಾಜಹಂಸ, ಗೂಸ್ ಆರ್ ಡಕ್ ಬಾತುಕೋಳಿ, ಹಾಕ್ ಫಾಲ್ಕನ್ ಆರ್ ಕೈಟ್ ಗಿಡುಗ, ಹೆನ್ ಕೋಳಿ, ಜಂಗಲ್ ಬುಷ್ ಕ್ವೈಲ್ ಪುರುಲೆ ಹಕ್ಕಿ, ಕಿಂಗ್ಫಿಷರ್ ಮಿಂಚುಳ್ಳಿ ಅಥವಾ ಜಾಲಗಾರ ಹಕ್ಕಿ, ಮೈನಾ ಗೊರವಂಕ ಹಕ್ಕಿ, ಔಲ್ ಗೂಬೆ, ಆಸ್ಟ್ರಿಚ್ ಉಷ್ಟ್ರಪಕ್ಷಿ, ಪ್ಯಾರಟ್ ಗಿಳಿ, ಪಿಕಾಕ್ ನವಿಲು, ಪೀಹೆನ್ ಹೆಣ್ಣು ನವಿಲು, ಪಾರ್ಟ್ರಿಡ್ಜ್ ಕೌಜುಗ ಹಕ್ಕಿ, ರೂಸ್ಟರ್ ಆರ್ ಕಾಕ್ ಹುಂಜ, ರೇವನ್ ಡೊಂಬಕಾಗೆ, ಸ್ಟಾಕ್ ಆರ್ ಕ್ರೇನ್ ಕೊಕ್ಕರೆ, ಸ್ಪ್ಯಾರೋ ಗುಬ್ಬಚ್ಚಿ, ಸ್ವಾನ್ ಹಂಸ, ಸ್ಕೈಲಾರ್ಕ್ ಬಾನಾಡಿ ಹಕ್ಕೆ, ವಲ್ಚರ್ ರಣಹದ್ದು, ವಿವರ್ ಬರ್ಡ್ ಗೀಜಗ ಹಕ್ಕಿ, ವುಡ್ಪೆಕ್ಕರ್ ಮರಕುಟುಕ. Practice repeatedly and learn more and more. Thank you.